ಒಂದೆಡೆ ಹರಿಯುವ ನೀರು, ಅದರಲ್ಲಿ ಮೀನು. ಸೂಪರ್ ಆಗಿದೆ. ನಾನು ಕೂಡ ನನ್ನ ಪ್ರಿಯತಮ ಜೊತೆ ಪ್ರೇಮ ಲೋಕದಲ್ಲಿ ಹಾಡ್ಬೇಕು ಅನ್ನೋ ಆಸೆ ಆಗ್ತಾ ಇದೆ. मजा नंबर के नीचे, लड़की का मजा कमर के नीचे. सौंदर्य सोबगिनल्ली संचरिसुव रंबे यार मनेय गोंबे सुर सौंदर्य सविसुख पडेयलेबेकु. ಯಾರ್ ನೀನು? ನಮ್ಮ ಫ್ಯಾಕ್ಟ್ರಿ ಮ್ಯಾನೇಜರ. ಎಸ್, ಯು ಆರ್ ರೈಟ್. ನಾನೇ ನಿಮ್ಮ ಫ್ಯಾಕ್ಟ್ರಿ ಮ್ಯಾನೇಜರ್. ಏಕೆ ಭಯನ? ಭಯ ಏನೂ ಇಲ್ಲ. ನೀನ್ ಯಾಕೆ ಈ ಕಾಡಲ್ಲಿ ಕಾಲಿಟ್ಟೆ ಕತ್ತೆ? ಸುವರ್ಣ, ಕಾಮದಾಸವಿನಿಂದ ಕಣ್ಣು ಒರೆಸುವ ಈ ರೌಡಿ ರಾಜನಿಗೆ ನೀನು ಪ್ರೇಮ ಲೋಕ ತೋರಿಸಬಹುದೊಂದು ಕಾಡಿಗೆ ಕಾಲಿಟ್ಟೆ. ನಿನ್ನಂತ ಕಾಮಕರಿಗೆ ಪ್ರೇಮ ಲೋಕ ತೋರಿಸೋದಕ್ಕೆ ನಾನೇನು ಮಾರ್ಗೆಟ್ ಹೆಣ್ಣು ಅನ್ಕೊಂಡನು? ನಾನು ಈ ಊರಿನ ಶ್ರೀಮಂತ ನಂಜೇಗೌಡನ ತಂಗಿ ಕಣು. ಅದನ್ನ ತಿಳ್ಕೊಂಡು ಮಾತಾಡು. ತಿಳಿದುಕೊಂಡು ಮಾತನಾಡುವುದೇನಿದೆ ಸುವರ್ಣ? ಹರೆಯಂಬ ನಿನ್ನ ಹಾಲಿನ ನರಕ್ಕೆ ಬೀಳುತ್ತಿದೆ. ಅದಕ್ಕಾಗಿ ನೆಕ್ಕಿ ತೀರಿಸಿಕೊಳ್ಳಬೇಕೆನ್ನುವುದೇ ನನ್ನ ಹಠ. ಈ ನನ್ನ ದೇಹ ನನ್ನ ತಾಳಿ ಕಟ್ಟರಿಗೆ ಮಾತ್ರ ಮೀಸಲು. ಉಕ್ಕುತ್ತಿರುವ ಹಾಲನ್ನು ನೆಕ್ಕದಕ್ಕೇನಾದ್ರೂ ಬಂದ್ರೆ ಬೆಕ್ಕು ಬಾಯಿ ಸುಟ್ಕೊಂಡಾಗ ನೀನು ಸುಟ್ಟು ಭಸ್ಮಾಗ್ತೀಯಾ. ನನಗೆ ಎಚ್ಚರ ಹೇಳುವ ಹೆಚ್ಚು ಎಣ್ಣೆ ಸೈಲೆಂಟ್ ಆಗಿ ಶರಗು ಹಾಸಿದರೆ ಸರಿ, ಇಲ್ಲ ನಿನ್ನ ಚೀಲ ಹರಣ. ನೀನು ಚಪ್ಪಲಿ ಎತ್ತಿದರೆ ಇದೇ ಭೂತಗಾಲಿನಿಂದ ನಿನ್ನನ್ನು ಹೊತ್ತು ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ನಾವು ಭಾಗಿಯಾಗಿ ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ನಿನ್ ಬಗ್ಗೆ ಏನು ತಿಳ್ಕೊಂಡಿದ್ಯಾ? ಕೇವಲ ಮಾತಾಡ್ತೀಯ. ನೀನೊಬ್ಬ ರಾಕ್ಷಸ ಕಣು. ನೀನೇನಾದ್ರೂ ನನ್ನ ಮೈ ಮುಟ್ಟೋದಕ್ಕೆ ಬಂದ್ರೆ ನಿನ್ನ ಸೊಟ್ಟಳಗಸಲು ಒಬ್ಬ ಶೂರ ಬಂದೆ ಬರ್ತಾನೆ ಕಣು.
ಹಾಗಿರುವಾಗ ನನ್ನನ್ನು ಸುಟ್ಟು ಹಾಕೋ ಶೂರ ಅವನೇ ಅವನು. ಒಂದು ವೇಳೆ ಬಂದಿದ್ದೆ ಆದರೆ ಬೋಳ ಜೊಟ್ಟು ಹಿಡಿದು ಬೋಳ ಕೆಟ್ಟ ಶರೀರವನ್ನು ಮೆಟ್ಟಿಸಿ ಆ ನಂತರ ಶೀಲಕ್ಕೆ ಬೆಂಕಿ ಇಡುತ್ತೇನೆ. ಬಾರೇ ಬಾ, ಈ ರಸಿಕನ ರಾಜನ ಜೊತೆ ಒಂದಾಗ. ಹೆಣ್ಣಿಗಾಗಿ ಎದ್ದಿಟ್ಟವರು ಮಣ್ಣಕ್ಕೆ ಬಿದ್ರು, ಹತ್ತುತ್ತಾಳೆ ರಾವಣ ಕೂಡ. ಹಾಗೆ ದ್ರೌಪದಿನ ಹೊಲಿಸ್ಕೊಳಕ್ ಬಂದ ಕೀಚಕ ಭೀಮನಿಂದ ಸತ್ತ. ನೀನು ನನ್ನನ್ನ ಸುಟ್ಟೋದಕ್ಕೆ ಏನಾದ್ರು ಬಂದ್ರೆ ನನ್ನ ಅಣ್ಣ ನಿನ್ನ ರಂಡನ ಕತ್ತರಿಸ್ತಾನೆ. ಅವನ್ಯಾವ ಪುಂಡ ಗೋಲಿಯ ಗುಂಡ. ಈ ಗುಂಡ ರಾಜ್ಯದಲ್ಲಿ ನಾನೇ ಪುಂಡನಾಗಿರುವಾಗ ಅವನ ರುಂಡವನ್ನು ತೆಗೆದು ನಿನ್ನ ಗಂಡ ನಾನಾಗುವೆ. ನೀನು ಎಚ್ಚರ, ನಿನ್ನಂತ ಪುಂಡ್ರನ್ನ ಮದುವೆ ಆಗೋದಕ್ಕೆ ನಾನೇನು ಕಟ್ಟಿಗೆಟ್ಟವಲ್ಲ. ಸುಮ್ಮನೆ ಹೇಳ್ತಾ ಇದ್ದೀನಿ ರಾಜ್, ಇಲ್ಲಿಂದ ಹೊರಟೋಗ್ತಾ. ಹೊರಟು ಹೋಗಲು ಬಂದಿಲ್ಲ ಸುವರ್ಣ, ಈ ನಿನ್ನ ರೂಪವನ್ನು ಮೆಚ್ಚಿ ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ ನಿನ್ನ ಸೀರೆಯನ್ನು ಬಿಚ್ಚಿ ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚಿ ನನ್ನ ಕಾಮದಾಸೆ ತೀರಿಸಿಕೊಳ್ಳಲೇಬೇಕು. ನಿನ್ನ ಶೀಲದ ಕತೆ ಕೈಯನ್ನು ಲೇ ರಾಜ. ಲೇ ಗಜೇಂದ್ರ, ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಿದರೆ ಚಿತ್ರ ಚಿತ್ರವಾಗಿ ಬೀಳುವುದು ನಿನ್ನ ಹೆಣ. ನಿನ್ನಂತ ಹೇಡಿಯ ಕೈಯಿಂದ ನನ್ನ ಹೆಣ. ಲೇ ರಾಜ, ಈ ಗಜೇಂದ್ರ ಗರ್ಜಿಸಿ ಗಂಡು ಕೊಡಲಿ ಎತ್ತಿದರೆ ನಿನ್ನ ಹೆಣ ಬೀಳುವುದು ಮಗನೇ. ಎಚ್ಚರ ಎಚ್ಚರ. ಅದು ನನ್ನಂತ ಶ್ರೀಮಂತನಿಗೆ ಎಚ್ಚರ. ಲೇ ಕಮಂಜಿ, ಕಾಂಡರು ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಇಷ್ಟು ಸಚ್ಚರಬೇಕಾದರೆ ಈ ರೈತನ ರಾಜ್ಯದಲ್ಲಿ ರೌಡಿ ಆಗಿರುವ ನನಗೆ ಇರಬೇಕಲ್ಲೇ ಸಾಕು. ಸ್ವಚ್ಛ ಸಾಹುಕಾರ ಕೂಲಿ ಮಾಡುವವನಿಗೆ ಕುಬೇರ ಅಂತ ಕರೀತಾರೆ, ನಿನ್ನಂತ ಕೆಟ್ಟ ಕೆಲಸ ಮಾಡುವವನಿಗೆ ತಂತ್ರಿ ನಾಯಿ ಅಂತಾರೆ. ಇದನ್ನ ಅರಿತುಕೊಂಡು ಹೊರಟು ಹೋಗು ಮದನ ಎಲ್ಲಿಂದ. ಹೇ ಗಜೇಂದ್ರ, ಇವಳನ್ನು ಬಿಟ್ಟು ಹೋಗಲು ನಾನು ಹೇಳಿಯಲ್ಲ ಅಂಡರ್ ವರ್ಲ್ಡ್ ರೌಡಿ. ಸುಮ್ಮನೆ ಇಲ್ಲಿಂದ ನೀನೇ ಹೊರಟೋಗಲೇ ಶಾಂಡ. ನನಗೆ ಶಾಂಡನೆಂದು ಬೊಗಳಿದ್ದೆ, ಆದರೆ ಕಂಡುಕೊಳ್ಳಿ ನನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಹಸಿ ಮಾಂಸವನ್ನು ನಮ್ಮೂರಿನ ನರಿ ನಾಯಿಗಳಿಗೆ ಹಂಚಿಬಿಡುತ್ತೇನೆ ಮಗನ. ಲೇ ಗಜೇಂದ್ರ, ನಿನ್ನ ಗಂಡು ಗೊಡಲಿಗೆ ಶಾಂಡನಂತೆ ಓಡಿ ಹೋಗುತ್ತೇನೆ ಎಂದು ತಿಳಿದುಕೊಂಡೇನೋ ಪಾಂಡ ಬಟ್ಟೆ ಮಗನೇ. ನಿಮ್ಮಂತ ಪುಂಡರಿಗೆ ನಾನೇ ಗುಂಡನಾಗಿರುವಾಗ ಗುಂಡು ಹಾರಿಸಿ ಬಿಟ್ಟನ ಮಗನೇ. ಹುಷಾರ್ ಲೇ ರಾಜ, ನಿನ್ನ ಹತ್ತಿರ ಪಿಸ್ತೂಲ್ ಇದ್ರೆ ತಾನೇ ನನಗೆ ಗುಂಡು ಹಾರಿಸುವುದು. ಇಲ್ಲದೊಂದು ಡಂಬಾದಿಕೆಯ ಮಾತು ಹೇಳಿ ನನ್ನನ್ನು ಹೆದರಿಸಿ ಬರಬೇಡ. ಮದನು ಹೊರಟು ಹೋಗು ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಇವಳನ್ನು ಹತ್ತುಕೊಂಡು ಹೋಗಲು ಬಂದಿದ್ದಾನೆ ಈ ರೌಡಿ ರಾಜ. ಲೇ ರಾಜ, ಇವಳನ್ನು ಹತ್ತುಕೊಂಡು ಹೋದುದ್ದೆ ಆದರೆ ಈ ಗಜೇಂದ್ರನ ಗಂಡು ಕೊಡದೆ ನಿನ್ನ ಕೊರಳಿಗೆ ಬಿತ್ತೆ ಎಂದು ತಿಳಿದುಕೊ ಮಗನೇ. ಲೇ ಬಡಕುಂಡೆ, ಬೋಯಿಗೆ ಬಂದಂತೆ ಬಗಳಬೇಡ. ಮನಸ್ಸು ಮಾಡಿದರೆ ನಿನಗೊಂದು
ಒಂದು ಸಾವಿನಾದಿ ತೋರಿಸಲೇಬೇಕು. ದಿಸ್ ಇಸ್ ಮೈ ಚಾಲೆಂಜ್. ಮಗನೇ ಬರ್ತೇನೆ. ನಾನ್ಯಾರು ಗೊತ್ತಲ್ಲ, ಕಣ್ಣಿಟ್ಟರೆ ನೋಡಿ ರಾಜ ಕೈ ಕೊಟ್ಟರೆ. ಹೋಗು ರೌಡಿ ರಾಜ ಹೋಗು, ನನ್ನ ಸಾವಿಗೆ ಸವಾಲು ಹಾಕಿ ಹೋಗಿದೆ ಅಲ್ಲ. ನಿನ್ನ ಸಾವಿನ ಸಮಾಧಿನ ಕಟ್ಟದಿದ್ದರೆ ನನ್ನ ಹೆಸರು ರಚ್ಚಿಗೆದ್ದ ಗಜೇಂದ್ರನೇ ಅಲ್ಲ. ಗಜೇಂದ್ರ ಸರಿಯಾದ ಸಮಯಕ್ಕೆ ಬಂದು ಆ ಪಾಪಿಯಿಂದ ನನ್ನ ಮಾನ ಪ್ರಾಣ ಉಳಿಸಿದ್ರಿ. ತುಂಬಾ ಧನ್ಯವಾದಗಳು. ಕಷ್ಟದಲ್ಲಿ ಸಿಲುಕಿಕೊಂಡಿರುವ ಒಂದು ಹೆಣ್ಣಿನ ಮಾನ ಕಾಪಾಡುವುದು ನಮ್ಮಂತ ಗಂಡಸರ ಧರ್ಮ. ಅದಿರಲಿ, ತಮ್ಮ ಹೆಸರೇನು? ನನ್ನ ಹೆಸರು ಸುವರ್ಣ ಅಂತ, ನಾನು ನಂಜೇಗೌಡರ ತಂಗಿ. ಆಯ್ತು ಸುವರ್ಣ, ನಾನಿನ್ನು ಬರುತ್ತೇನೆ. ಸಚೇಂದ್ರ ನಿಲ್ಲಿ, ನೀವೆಲ್ಲಿಗೆ ಹೋಗ್ತಿರೋ ನಾನು ಕೂಡ ನಿಮ್ಮ ಹಿಂದೆ ಬರ್ತೀನಿ. ಅಂದರೆ ನಿನ್ನ ಮಾತಿನ ಅರ್ಥ? ಲವ್ ಆಗ್ಯಾದಂತ. ನಿಮ್ಮ ಧೈರ್ಯ ಶೌರ್ಯ ಇದಕ್ಕೆಲ್ಲ ನನ್ನ ಮೆಚ್ಚಿ ಮನಸೋತೋಗಿದ್ದೀನಿ. ನಿಮ್ ಕೈ ಮುಗಿದು ಬೇಡ್ಕೋತೀನಿ, ನಿಮ್ಮ ಸತಿಯಾಗಿ ಸ್ವೀಕರಿಸಿ. ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಯಾಕೆ ಸಾಧ್ಯ ಇಲ್ಲ? ಶ್ರೀರಾಮನ ಮೇಲೆ ಮನಸ್ಸು ಮಾಡಿದ ಸೂರ್ಪನಿಗೆ, ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿದ ದೇವಲೋಕದ ಅಪ್ಸರಿ ಗೆಲ್ಲಲಿಲ್ಲ. ಅಂದ ಮೇಲೆ ನೀನು ನನ್ನನ್ನು ಖಂಡಿತ ಗೆಲ್ಲಲಾರೆ. ಶಿವನ ಮೆಚ್ಚಿ ಗಂಗೆ ಅಳಿಸ್ಕೊಳ್ಳಿಲ್ವ? ಅಂದಮೇಲೆ ನೀವು ಸುವರ್ಣ, ಈ ನಿನ್ನ ಮಾತಿಗೆ ನಾನು ಖಂಡಿತ ಒಪ್ಪಲಾರೆ. ಒಪ್ಪಲ್ವಾ? ಸರಿ ಆಯ್ತು ಬಿಡಿ. ನೀವೇ ನನ್ನ ಬಲತ್ಕಾರ ಮಾಡೋದಕ್ಕೆ ಬಂದಿದ್ರಿ ಅಂತ ಓ ತುಂಬಾ